ஆராதனை ஆராதனை துதி ஆராதனை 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 துதி ஆராதனை ஆராதனை மாலையிலும் மாலையிலும் ஆராதனை அப்பாவுக்கே காலையிலும் மாலையிலும் ಆರಾಧನೆ ಅಪ್ಪಾವುಕ್ಕೆ. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ಈ ಬೆಳಗಿನ ಸಮಯದಲ್ಲಿ ಈ ದಿನ ಜೀವ ಕೊಡುವ ವಾಕ್ಯಕ್ಕೆ ಯೇಸುವಿನ ನಾಮದಲ್ಲಿ ನಿಮಗೆ ಸ್ವಾಗತವನ್ನು ಬಯಸ್ತೇವೆ. ಯೋವನು ಬರೆದ ಶುಭ ಸಂದೇಶದಲ್ಲಿ 10ನೇ ಅಧ್ಯಾಯ 6ರಿಂದ 10 ವಚನಗಳನ್ನು ನಾವು ಓದಿಕೊಳ್ಳೋಣ. ಈ ಉಪಮಾನವನ್ನು ಯೇಸು ಅವರಿಗೆ ಹೇಳಿದನು, ಆದರೂ ಆತನ ಮಾತಿನ ಅರ್ಥವನ್ನು ಅವರು ಗ್ರಹಿಸಲಿಲ್ಲ. ಆದ ಕಾರಣ ಯೇಸು ಮತ್ತು ಅವನಿಗೆ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಕುರಿಗಳಿಗೆ ನಾನೇ ಬಾಗಿಲಾಗಿದ್ದೇನೆ. ನನಗಿಂತ ಮುಂಚೆ ಬಂದವರೆಲ್ಲರೂ ಕಳ್ಳರು, ಸುಲುಕೊಳ್ಳುವವರು ಆಗಿದ್ದಾರೆ, ಆದರೆ ಕುರಿಗಳು ಅವರಿಗೆ ಕಿವಿಗೊಡಲಿಲ್ಲ. ನಾನೇ ಆ ಬಾಗಿಲು. ನನ್ನ ಮುಖಾಂತರವಾಗಿ ಯಾವನಾದರೂ ಒಳಗೆ ಹೋದರೆ ಸುರಕ್ಷಿತವಾಗಿದ್ದು ಒಳಗೆ ಹೋಗುವನು, ಹೊರಗೆ ಬರುವನು, ಮೇವನ್ನು ಕಂಡುಕೊಳ್ಳುವನು. ಕಳ್ಳನು ಕದ್ದುಕೊಳ್ಳುವುದಕ್ಕೂ ಕೊಯ್ಯುವುದಕ್ಕೂ ಹಾಳು ಮಾಡುವುದಕ್ಕೂ ಬರುತ್ತಾನೆ ಹೊರತು ಮತ್ತಾವುದಕ್ಕೂ ಬರುವುದಿಲ್ಲ. ನಾನಾದರೂ ಅವುಗಳಿಗೆ ಜೀವ ಇರಬೇಕೆಂತಲೂ ಅದು ಸಮೃದ್ಧಿಯಾಗಿ ಇರಬೇಕೆಂದಲೂ ಬಂದನು. ಈ ಸಮಯದಲ್ಲೂ ಕೂಡ ಈ ವಾಕ್ಯದ ಮೂಲಕ ನಿಮ್ಮ ಕುಟುಂಬಗಳನ್ನು ಆಶೀರ್ವದಿಸಲಿ. ನಮ್ಮ ಕಣ್ಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ಪ್ರೀತಿ ಸ್ವರೂಪನಾದ ದೇವರೇ, ಈ ಸಮಯದಲ್ಲಿ ಕೂಡ ಈ ವಾಕ್ಯದ ಮೂಲಕವಾಗಿ ಅಪ್ಪ, ಒಬ್ಬೊಬ್ಬ ಕುಟುಂಬಗಳಿಗೆ ನೀವೇ ಕುರುಬನಾಗಿದ್ದು ಅವರು ಹೋಗುವಂತ ದಾರಿಗಳನ್ನು ನೀವು ತೋರಿಸಬೇಕಾಗಿ ಪ್ರಾರ್ಥಿಸುತ್ತೇನೆ. ಈ ಬಾಗಿಲ ಮೂಲಕ ಹೋಗುವಂತವರು ಎಲ್ಲ ವಿಷಯದಲ್ಲೂ ಸಮೃದ್ಧಿಯಾಗಿರುವಂತೆ ಅಪ್ಪ ಅವರನ್ನು ನಿಮ್ಮ ಹಸ್ತದಲ್ಲಿ ಒಪ್ಪಿಸಿಕೊಡುತ್ತೇನೆ. ಕುಟುಂಬದಲ್ಲಿರುವಂತ ಒಬ್ಬೊಬ್ಬರನ್ನು ಆಶೀರ್ವದಿಸಿರಿ ಅಪ್ಪ. ಮಕ್ಕಳನ್ನು ಒಬ್ಬೊಬ್ಬರನ್ನು ಆಶೀರ್ವದಿಸಬೇಕಾಗಿ ಪ್ರಾರ್ಥನೆ ಮಾಡುವಂತ ಎಲ್ಲ ಕೆಲಸ ಕಾರ್ಯಗಳನ್ನು ಅವರುಗಳನ್ನು ಆಶೀರ್ವದಿಸಿ ಸಫಲ ಮಾಡಬೇಕಾಗಿ ಪ್ರಾರ್ಥನೆ. ಮಕ್ಕಳು ಓದುವಂತ ಎಲ್ಲ ಕಾರ್ಯದಲ್ಲಿ ಕೂಡ ಅಪ್ಪ ನಿಮ್ಮ ಹಸ್ತ ಇರಬೇಕು. ಅವ್ರು ಪ್ರಯತ್ನ ಪಟ್ಟು ಓದುವಂತ ಎಲ್ಲ ಕೆಲಸದಲ್ಲಿಯೋ, ಅವ್ರು ಮಾಡುವಂತ ಎಲ್ಲ ಪ್ರಯತ್ನಗಳಲ್ಲಿಯೋ, ಓದುವಂತ ಎಲ್ಲ ಕಾರ್ಯದಲ್ಲಿಯೋ ಅಪ್ಪ ನಿಮ್ಮ ಹಸ್ತವು ಇರಬೇಕು. ಅವ್ರ ಜ್ಞಾನವನ್ನು ಕೊಡಿರಿ, ಜ್ಞಾಪಕ ಶಕ್ತಿಯನ್ನು ಕೊಡಿರಿ ಸ್ವಾಮಿ. ಅವರಿಗಿರುವಂತ ಎಲ್ಲ ಭಯದ ಭೀತಿಯಿಂದ ಅವರನ್ನ ಬಿಡುಗಡೆ ಮಾಡಿರಿ. ಕುಟುಂಬದಲ್ಲಿರುವಂತ ಎಲ್ಲ ಅಪ್ಪ ಒಬ್ಬೊಬ್ಬ ರೋಗ ರುಚನೆಗಳೋಡು ಇರುವಂತ ಒಬ್ಬೊಬ್ಬರನ್ನು ಕೂಡ ಸ್ವಾಮಿ ನಿಮ್ಮ ಬಾಸುಂಡೆಗಳಿಂದ ಅಪ್ಪ ಒಬ್ಬೊಬ್ಬರನ್ನು ಸೌಖ್ಯಗೊಳಿಸಬೇಕಾಗಿ ಪ್ರಾರ್ಥನೆ ಸ್ವಾಮಿ. ಒಬ್ಬೊಬ್ಬರನ್ನು ನಿಮ್ಮ ಹಸ್ತದಲ್ಲಿ ಒಪ್ಪಿಸಿಕೊಡುತ್ತೇನೆ. ಒಬ್ಬೊಬ್ಬರನ್ನು ಆಶೀರ್ವದಿಸಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್. ಪ್ರೈಸ್ ದಿ ಲಾರ್ಡ್.